दुर्गायो स्वाहा कालिका शक्तिये नमः भूतेश्वरिये स्वाहा ವಜ್ರಬಂಧದ ಮಹಾಯಜ್ಞದೊಳ್ ವಜ್ರಬಂಧದ ಮಹಾಯಜ್ಞದೊಳ್ ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ವಜ್ರಮುಕುಟಾಂಬೆಯ ಭಜಿಸಿ ವಜ್ರಮುಕುಟಾಂಬೆಯ ಭಜಿಸಿ ಧೂರ್ಜಟಿಯ ಬಂಧಿಸುವೆ ಮಹಾಯಜ್ಞದೊಳ್ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕರಿಗೆ ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಪ್ರಭುದೇವನ ಮಂತ್ರೋಚ್ಚಾರ. ಬ್ರಹ್ಮ ಝಾಲರೆ ಮೊದಲಾದ ಅದ್ಭುತ ಪರಾಕ್ರಮಿಗಳಿಂದ ಕೂಡಿದ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಪರಶಿವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಬಾಪು ವಜ್ರದೇಹಿ, ನೆನದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೋಡವನ್ನು ಸಂಧಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗರಿದು ಬೀಳುವಾಗ ಸಣ್ಣ ಸಣ್ಣ ಷಡೇಂದ್ರವು ತಡೆಯುವುದೆಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಹಾಯಜ್ಞವನ್ನು ತಡೆಯುವರು ಯಾರು? ಭಾಪು ಜಟಾಧಾರಿ, ನೀನಲ್ಲವೇ? ನನ್ನ ಅಗ್ರ ಪೂಜ್ಯಾರನಾದ ಗುರುದೇವ, ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ಪ್ರಬಲ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಭವಾನಿ ಯಾರು? ಅವಳ ಅರಸನ ಹಾರು. ಭವಾನಿಯೇ ನಿಮ್ಮ ಮಗಳು, ಅರಸನೇ ನಿಮ್ಮ ಜಾಮಾತನು. ಪರಮೇಷ್ಠಿಯೇ, ಆ ನನ್ನ ಜಾಮಾತನಾದ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ? ವಾಣಿದವ ಒಳ್ಳೆ ದಿನದ ಚರ್ಮಾಸ್ತಿಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಹೊಂದಿರುವ ವೈದಿಕ ಪಿತಾಮಹನೆಂದು ಸಾನೆಂದು ಸುಮ್ಮನಿದ್ದೆ. ಇಲ್ಲವಾದರೆ ಈ ಭೃಗುದೇವನ ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡುವೆನು. ಅವನೊಡನೆ ಮಹತೇನು ಭೃಗುದೇವ, ನೀ ಶಾಂತವಾಗಿ ಯಜ್ಞವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಬ್ರಹ್ಮಾದಿ ದೇವತೆಗಳು. ಜಾಲ ಬ್ರಹ್ಮ, ಅದೇಕೆ ಬರಲಿಲ್ಲ ನಾರಾಯಣನು ನಮ್ಮ ಈ ಯಜ್ಞಕ್ಕೆ? ಬರ ಹೇಳಿದನು,
ಆ ವಿಷ್ಣುವನ್ನು ಅದೇಕೆ ತಳು ಮಾಡಿದನೋ ಕಾಣೆ. ನೀನು ಬರುವಾಗ ಜನಾರ್ದನನು ಏನು ಹೇಳಿದ? ಬಹುವಿಧದಿಂದ ಮನ್ನಿಸಿ ಖಂಡಿತ ಬರುವನೆಂದು ಹೇಳಿದನು. ಬಂದನ ಜನಾರ್ದನ. ಬಾ ನಾರಾಯಣ ಮೂರ್ತಿಯೇ, ಈ ನನ್ನ ಯಜ್ಞ ಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯ ಸ್ಥಾನ. ಭೃಗುದೇವನಲ್ಲಿ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ದಕ್ಷ ಬ್ರಹ್ಮ, ಅದಿರಲಿ ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನಲ್ಲಿ? ದದೀಚಿ ದೇವ ದದೀಚಿ ಏನು ಪೂಜ್ಯನೋ? ದದೀಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕನಾದ ದೈವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿರುವವು. ಜನಾರ್ದನ, ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರಿಗೂ ವೇದವೇ ತಂದೆ, ಮಹಾದೇವನೇ ತಾಯಿ. ದಕ್ಷ ಬ್ರಹ್ಮ, ಅದಿರಲಿ ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನು ಬಂದಿರುವನೆಂದು ನನ್ನನ್ನು ಕರೆಯಿಸಿದಿರಲ್ಲ, ಆ ಮಹಾತ್ಮನಲ್ಲಿ? ಈ ಮಹಾಯಜ್ಞಕ್ಕೆ ದದೀಚಿಗೇನು ಪೂಜ್ಯನೋ? ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು, ಕಾಡಿನಲ್ಲಿ ಬೆಳೆದಿರುವ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದದೀಚಿ ಇಲ್ಲದ ನಿನ್ನ ಯಜ್ಞಶಾಲೆಯು ಬಸಿರಾದನಹಳ್ಳಿಯಂತೆ ನಾಶವಾಗುವುದು. ಜನಾರ್ದನ, ದಕ್ಷನೊಡನೆ ಮಾತೇನು? ಯಜ್ಞದ ಆದಿದೈವನಾದ ನನ್ನಲ್ಲಿ ಮಾತನಾಡು. ನೀ ದೈವವೋ ಅಧಿದೈವವೋ ಅದಾರಿಗೆ ತಿಳಿಯುತ್ತದೆ. ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಆಳು ಹುಳುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕಂಗಾಲಾಗಿ ಕಾಡಲೇಕೆ ಪರಶಿವನನ್ನು? ನಿಲ್ಲಿಸು ನಿನ್ನ ಯಜ್ಞವನ್ನು ದಕ್ಷದೇವ. ಕೌಸ್ತುಭಧಾರಿ, ಸಾಕು ಬಾಯಿ ಮುಚ್ಚು, ಇಲ್ಲವಾದರೆ ನಿನಗೆ ಪ್ರಾಯಶ್ಚಿತ್ತವಾಗುವುದು. ದಕ್ಷ ಬ್ರಹ್ಮ, ಪ್ರಾಯಶ್ಚಿತದ ಮೊದಲನೆಯ ನಾದವನ್ನು ಕೇಳಿದೆಯಾ? ಆದ್ದರಿಂದ ನಿನಗೇನಾಗಬೇಕು? ಸಾಕು ಬಾಯಿ ಮುಚ್ಚು. ನೀ ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಹೆಬ್ಬುಲಿಯ ನೋಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರ ದೀವಾಗ್ರಹವು ಬೆಳಗಲಿ. ಜೈ ಚಂಡಿಕಾ ಶಕ್ತಿಯೇ ನಮಃ. ಶಾಕಿನಿಯೋ ಸ್ವಾಹಾ. ೀಂ ಭಯಂಕರಿ ಶಕ್ತಿಯೇ ನಮಃ. ಶಾಕಿನಿಯೋ ಸ್ವಾಹಾ. ಅಪ್ಪ, ಸತಿ, ಕ್ಷಮಾಲಾಭನ್ ನಿಂದಿಸಬೇಡ. ದಕ್ಷ ದೇವನನ್ನು ಬಲಾತ್ಕರಿಸಬೇಡ. ಶಾಂತಿ ಇಲ್ಲ. ದಕ್ಷದೇವನನ್ನ ಪಾಲನ ದೈವ. ದಕ್ಷ ಬ್ರಹ್ಮನು ನಿನ್ನ ಭಾಗ್ಯದ ಮೃತ್ಯು. ಯಜ್ಞದಲ್ಲಿ ವೈರಬೇಡ. ಯಜ್ಞ ವಿಜಯದಲ್ಲಿ ಬೇಡ. ನಿಂದನೆ ಮಾಡುವ ದ್ವೇಷಿ. ಪಿತರಿಂದ ನಿರ್ಮಾಣ ದೋಷಿ. ಪರಶಿವನನ್ನೇ ಮರೆತು ಘಾತಕ. ವರತಂದೆ ನಿರ್ಮಾಣ ಘಾತುಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ. ತಂದೆಯಲ್ಲ, ತಂದೆಯಲ್ಲ. ಹಾಗಾದರೆ ನೀನು ನನ್ನ ಮಗಳಲ್ಲ, ಮಗಳಲ್ಲ, ಮಗಳಲ್ಲ. ನೀನು ಮಾಡುತ್ತಿರುವ ಯಜ್ಞಶಾಲೆ ಅಲಂಕರಿಸಿ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕಲಿಕಲಿಗೆ ಒಳಗೊಂಡಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರನಲ್ಲದೆ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ? ಕರದಿ ಶಿರ ವಾಚ್ಛೇದಿಪ್ಪೆ ಯಜ್ಞಕ್ಕೆ. ಹರನಾಂತು ಕಳ್ಳರಿಪುವ ಬಿ ಕರದಿ ಶಿರ ವಾಚ್ಛೇದಿಪ್ಪೆ ಯಜ್ಞಕ್ಕೆ. ಹರನಾಂತು ಕಳ್ಳರಿಪುವ ಬರದಿ ಸಾರಿ ಹರಿಸುವ ಗದ್ಗದಿ. ಬರದಿ ಸಾರಿ ತಳಿಸುವ ಗದ್ಗದಿ. ದುರಾತ್ಮಕಳ ವಿಘಾತ ಶಿವರಿಸುವ ಬಿ ಕರದಿ ಶಿರ ವಾಚ್ಛೇದಿಪ್ಪೆ ಯಜ್ಞಕ್ಕೆ. ಹರನಾಂತು ಕಳ್ಳರಿಪುವ ಬಿ ಕರದಿ ಶಿರ ವಾಚ್ಛೇದಿಪ್ಪೆ ಯಜ್ಞಕ್ಕೆ.
ವಿಧ ವಿಧ ಭಯದೊಳು ಹೃದಯದ ಮಾದವನ್ನು ಮದಿಸಿ ಬಿಕ್ಕರದೆ ಶಿವಕುಲವ ವಿಧ ವಿಧ ಭಯದೊಳು ಹೃದಯದ ಮದವನ್ನು ಮದಿಸಿ ಬಿಕ್ಕರದೆ ಶಿವಕುಲವ ಕಟ್ಟಾದ ಹೃದಯಗ ಛೇದಿಸುವೆ ಸದಿನ್ನಗಳ ಜಟಾಂತದಲ್ಲಿ ಅಟಾಂತವರು ಕರದಿ ಶಿರವ ಛೇದಿಪ್ಪೆ ಯಜ್ಞಕ್ಕೆ ಹರನಾಂತು ಕಲ್ಲರಿಸುವ ಕರದಿ ಶಿರವ ಛೇದಿಪ್ಪೆ ಯಜ್ಞಕ್ಕೆ ಶಿರವ ಛೇದಿಪ್ಪೆ ಯಜ್ಞಕ್ಕೆ ಸತಿ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿಯೇ? ಅಲ್ಲಿ ಕಾಣುತ್ತಿರುವ ಭೃಗುದೇವ ಸತಿ ಎಚ್ಚರಿಕೆ, ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹೋಪರದ ದಡವನ್ನು ಕೆಡಿಸಿಕೊಂಡು ನಾಶಾಂತವೇನೆ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ, ಗೌರಿ ಘನವಾಂತು ನಿಲ್ಲು ಘನ ಚಂಚಲೆ, ಗೌರಿ ಘನವಾಂತು ನಿಲ್ಲು ಘನ ಚಂಚಲೆ, ಘೋರ ಯಜ್ಞದಲ್ಲಿ ಸಾರಿಕೊಳ್ಳುವ ಶಿವನ, ಘೋರ ಯಜ್ಞದಲ್ಲಿ ಸಾರಿಕೊಳ್ಳುವ ಶಿವನ ಧೀರನೆನ್ನಲ್ಲೋ ಗೌರಿ ಧೀರನೆನ್ನಲ್ಲೋ ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು ಧೀರನೆನ್ನಲ್ಲೋ ಗೌರಿ ಸಾರುತ್ತ ಬರುವ ಭೂತೇಶನನ್ನು. ಗೌರಿ ಘನವಾಂತು ನಿಲ್ಲು ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ. ದಕ್ಷ ಘನವಲ್ಲ ನಿನದು ಘೋರ ಪಾತಕ, ದಕ್ಷ ಘನವಲ್ಲ ನಿನದು ಘೋರ ಪಾತಕ, ಭೀಷಣಾದ ನಿನ್ನ ಸಾರಿಕೊಳ್ಳ ಶಿವನೇ, ಭೀಷಣಾದ ನಿನ್ನ ಸಾರಿಕೊಳ್ಳ ಶಿವನು ದೂತನಾಗೆಯ. ದಕ್ಷ ಗೌರಿ ದುರ್ಗನಾಗೆಯ ಸಾರುತ್ತ ಬರುವ ಶೂಲಾಗದಿಂದ, ದುರ್ಗನಾಗೆಯ ಸಾರುತ್ತ ಬರುವ ಶೂಲಾಗದಿಂದ ದಕ್ಷ ಘನವಲ್ಲ ನಿನದು ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ದಿಗ್ದರ್ಶಧಾವರೆ ಭಿಕ್ಷುಕನನ್ನು ಕೈ ಇಡುವ ಭಿಕ್ಷುಕಿ, ಭಿಕ್ಷುಕನನ್ನು ಕೈ ಇಡುವ ಭಿಕ್ಷುಕಿ ಅಂದೆ. ಪದ್ಮಾಕರದಲ್ಲಿ ಮೋಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲನು? ಓ ದರಿದ್ರ ಪರಶಿವನು ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸಗೆಟ್ಟಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತು ಸುಖ? ತಿರಳಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆ ಆಜ್ಯರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಒಟ್ಟಿರು, ಸಣ್ಣ ಸಣ್ಣ ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡುವ ಸಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಆ ದೌರ್ಜನ್ಯ ಕೇಶರಾಶಿಗಳೇ ಮಹಾಂಕುರಗಳು. ಅವನನ್ನು ಸುತ್ತುಗಟ್ಟಿರುವ ಅಷ್ಟ ಮಹಾಕೋಟಿ ಗಣಗಳನ್ನು ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ, ಯಜ್ಞವನ್ನು ನೋಡು.
ನನ್ನ ಮನೋ ಮಹಾದೇವನ ಮಹತ್ವ ಆಕಾಂಕ್ಷೆಯಿಂದ ಶಬ್ದವಾಗಿರುವುದು. ಸರ್ಪದಂತ ಪತಿನಿಂದನ ಮಾಡಿ ವಿಘಾತ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ ಅಪಮಾನವಾ. ಸಹಿಸಲಾರೆನೆ ಅಪಮಾನವಾ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಕಾಲಲೋಚನನೇ ಬಾ. ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯವೇ ತೋರಿಸು, ಈ ದುಷ್ಟಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕರೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಪರಮೇಶ್ವರ, ಸುರರು ಕರೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಗೂಡಿ ಕೈದಿಗರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಗೂಡಿ ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಲವೇಗೆ ನೀವೇಗವನ್ನು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಲವೇಗೆ ನೀವೇಗವನ್ನು. ಶಿವನಾಮವನ್ನು ಧರಿಸು ಶಿವಲೀಲೆಗೆನಕೋ ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸು ಶಿವಲೀಲೆಗೆನ ತೋರು ಸತ್ಯವೇ ಜಗಮೊಳಗಲೆಂದು. ಶಿವಲೀಲೆಗೆ ನಿಲ್ಲವೆಂದು, ಶಿವನಿರುವನೆಂದು, ಶಿವನಿಲ್ಲದೆ ನಿಲ್ಲವೆಂದು. ಪರಮೇಶ್ವರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.